ಎಲ್ರಿಗೂ ನಮಸ್ಕಾರ. ನಾನು ಸಂತೋಷ್ ಟಿಪ್ಪಿ. ಚಳಿಗಾಲ ಬಂತಂದರೆ ಎಲ್ಲರ ಮನೆಗಳಲ್ಲೂ ಕಾಡುವಂಥ ಸಮಸ್ಯೆ ಅಂದರೆ ಅದು ಕೆಮ್ಮು, ನೆಗಡಿ, ಶೀತ. ಈ ಸಮಸ್ಯೆಗಳಲ್ಲಿ ಹಲವಾರು ಜನರು ಸಫರ್ ಮಾಡ್ತಾರೆ. ಇದಕ್ಕೋಸ್ಕರ ಹಲವಾರು ಜನರು ಇಂಗ್ಲೀಷ್ ಮೆಡಿಸಿನ್ಗಳು, ಕೆಲವರು ಮನೆಮದ್ದುಗಳು, ಈ ರೀತಿ ಬೇರೆ ಬೇರೆ ರೀತಿಯ ಔಷಧಿಗಳನ್ನು ಮಾಡಿದರೂ ಕೂಡ ಕೆಲವೊಮ್ಮೆ ಪ್ರತಿಫಲ ಸಿಗುತ್ತೆ, ಕೆಲವೊಬ್ಬರಿಗೆ ಪ್ರತಿಫಲ ಸಿಗೋದಿಲ್ಲ. ಅದರಿಂದ ನಿರಂತರ ಶ್ರಮ ಅನುಭವಿಸಲೇಬೇಕಾಗುತ್ತೆ. ನಿರಂತರವಾಗಿ ಈ ಸಮಸ್ಯೆಯಿಂದ ನರಳ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ನಾನು ನಿಮಗೆಲ್ಲರಿಗೂ ಈ ವಿಡಿಯೋ ಮುಖಾಂತರ ರೆಕಮೆಂಡ್ ಮಾಡ್ತಿದ್ದೇನೆ ನಮ್ಮ ಡಿಯರ್ ಲೈಫ್ನ ಡಿಯರ್ ಕೇರ್ ಕಫ್ಗೌನ್ ಸಿರಪ್. ಇದೊಂದು ಆಯುರ್ವೇದಿಕ್ ಪ್ರೊಪ್ರೇಟರಿ ಮೆಡಿಸಿನ್ ಆಗಿರುತ್ತೆ. ಇದು ಆಯುರ್ವೇದಿಕ್ ಸಿರಪ್ ಆಗಿರುತ್ತೆ. ಇದರಲ್ಲಿ ಇಂಥ ಕೆಲವು ಆಯುರ್ವೇದಿಕ್ ಮೂಲಿಕೆಗಳನ್ನು ಬಳಕೆ ಮಾಡಲಾಗಿದೆ. ಯಾವುದನ್ನು ನಾವು ಮನೆಮದ್ದುಗಳಲ್ಲಿ ಮಾಡ್ಬೋದು. ಕೆಲವೊಮ್ಮೆ ನಾವು ಮನೆಮದ್ದುಗಳನ್ನ ಬಳಸಿ ಡೈಲಿ ಮಾಡಲಿಕ್ಕೆ ಅದನ್ನು ಸಾಧ್ಯವಾಗದೇ ಇರ್ಬೋದು. ಆದರೆ ಡಿಯರ್ ಲೈಫ್ ಇಂಥ ಒಂದು ಸಿರಪ್ಪನ್ನು ರೆಡಿ ಮಾಡಿಸಿದೆ. ಇದರಲ್ಲಿ ಆಯುರ್ವೇದಿಕ್ ಮೂಲಿಕೆಗಳು, ಹಲವಾರು ಆಯುರ್ವೇದಿಕ್ ಮೂಲಿಕೆಗಳನ್ನು ಬಳಕೆ ಮಾಡೋದು. ಜೇನುತುಪ್ಪ ಇರ್ಬೋದು, ಶುಂಠಿ ಇರ್ಬೋದು, ತುಳಸಿ ಇರ್ಬೋದು, ಅಮೃತ ಬಳ್ಳಿ ಇರ್ಬೋದು, ಈ ರೀತಿ ಹಲವಾರು ಆಯುರ್ವೇದಿಕ್ ಮೂಲಿಕೆಗಳನ್ನು ಈ ಸಿರಪ್ಪಲ್ಲಿ ಬಳಕೆ ಮಾಡಿದ್ದಾರೆ. ಹಾಗಾಗಿ ಇದರ ಒಂದು ವಂಡರ್ಫುಲ್ ಬೆನಿಫಿಟನ್ನು ನೀವು ಪಡ್ಕೊಳ್ಬೋದು. ಇನ್ನು ಇದರ ಉಪಯೋಗದ ಬಗ್ಗೆ ಹೇಳೋದಾದರೆ ಸ್ನೇಹಿತರೆ, ಇದರ ಉಪಯೋಗ ನಿರಂತರವಾಗಿ ಕಫ ಇದ್ದರೂ ಕೂಡ, ನಿರಂತರವಾಗಿ ಸಮಸ್ಯೆ ಕೆಮ್ಮು ಇದ್ದರೆ ಕೂಡ, ನೆಗಡಿ ಶೀತ ಈ ಸಮಸ್ಯೆ ಇದ್ದರೂ ಕೂಡ ಈ ಸಿರಪ್ಪನ್ನು ಬಳಸೋದ್ರಿಂದ, ಕಫ್ಗೌನ್ ಸಿರಪ್ಪನ್ನು ಬಳಸೋದ್ರಿಂದ ಒಳ್ಳೆಯ ಉಪಯೋಗವನ್ನು ತಗೊಳ್ಬೋದು. ಇನ್ನು ಇದು ಕಾಮನ್ ಕೋಲ್ಡ್ ಕಫ್ ಕೂಡ ಹೆಲ್ಪ್ ಮಾಡುತ್ತೆ. ಕಾಮನ್ ಆಗಿ ಬರ್ತಕ್ಕಂಥ ಕೆಮ್ಮು, ನೆಗಡಿ, ಶೀತ ಕೂಡ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಕೊಡುತ್ತೆ. ಜೊತೆಗೆ ಟಾನ್ಸಿಲೈಟಿಸ್ ಸಮಸ್ಯೆಗಳಿದ್ದರೆ ಕೂಡ, ಟಾನ್ಸಿಲೈಟಿಸ್ ಸಮಸ್ಯೆಗಳು ಕೂಡ ನಿಮಗೆ ಪ್ರಿವೆನ್ಷನ್ ಮಾಡಲಿಕ್ಕೆ ತುಂಬ ಒಳ್ಳೆ ರಿಸಲ್ಟನ್ನು ಕಫ್ಗೌನ್ ಸಿರಪ್ ಕೊಡುತ್ತೆ. ಇನ್ನು ಉಸಿರಾಟ ಸಮಸ್ಯೆ, ಉಸಿರಾಡಲಿಕ್ಕೆ ಆಗ್ತಾ ಇಲ್ಲ, ಕಷ್ಟ ಆಗ್ತಿದೆ, ಕೆಲವೊಮ್ಮೆ ನಿದ್ರೆ ಮಾಡುವಂಥ ಸಮಯದಲ್ಲಿ ಬರ್ತಕ್ಕಂಥ ಉಸಿರಾಟ ಸಮಸ್ಯೆ, ಮತ್ತು ಹಲವಾರು ಉಸಿರಾಟ ಸಂಬಂಧಿತ ಸಮಸ್ಯೆಗಳು, ರೆಸ್ಪಿರೇಟರಿ ಡಿಸೀಸ್ಗಳು ಯಾವುದೇ ಇದ್ದರೂ ಕೂಡ ಡಿಸಾರ್ಡರ್ಸ್ ಮೇಲೆ ಕಫ್ಗೌನ್ ಸಿರಪ್ ಒಂದು ಒಳ್ಳೆಯ ರಿಸಲ್ಟನ್ನು ಕೊಡಲಿಕ್ಕೆ ಪರಿಣಾಮ ಬೀರುತ್ತೆ. ಇನ್ನು ಇದನ್ನು ಬಳಕೆ ಮಾಡೋದು ಹೇಗೆ ಅಂತ ಹೇಳೋದಾದರೆ, ದಿನಕ್ಕೆ ಅಡಲ್ಟ್ಸ್, ದೊಡ್ಡವರು 2 ರಿಂದ 3 ಬಾರಿ 4 ಬಾರಿ 10 ಮಿಲಿಯಂತೆ ಸೇವಿಸ್ಬೋದು. ಇನ್ನು ಮಕ್ಕಳಾದರೆ ಚಿಲ್ಡ್ರನ್ಸ್ 5 ml ಅಂತೆ ನಿರಂತರವಾಗಿ ದಿನಕ್ಕೆ 3 ರಿಂದ 4 ಬಾರಿ ಸೇವಿಸ್ಬೋದು. ಸೊ ಇದರ ಪ್ರೈಸಿಂಗ್ ಬಗ್ಗೆ ನಾನು ನಿಮಗೆ ತೋರಿಸ್ತಿದ್ದೇನೆ. ಇದು 200 ಮಿಲಿಯಲ್ಲಿದೆ. ಇದರ ಬೆಲೆ 210 ರೂಪಾಯಿ MRPಯಲ್ಲಿರುತ್ತೆ. ಇದನ್ನು ನೀವು ಡಿಸ್ಟ್ರಿಬ್ಯೂಟರ್ ಆಗಿ ಕೂಡ ಪರ್ಚೇಸ್ ಮಾಡ್ಬೋದು. ಅದು ಹೇಗೆ ಅಂತ ನೀವು ನಿಮ್ಮ ಹತ್ತಿರದ ಡಿಸ್ಟ್ರಿಬ್ಯೂಟರ್ ಅಥವಾ ಹತ್ತಿರದ ಫ್ರಾಂಚೈಸಿಗಳನ್ನು ಭೇಟಿ ಮಾಡಿ ಡಿಯರ್ ಲೈಫಲ್ಲಿ ಇದರ ಉಪಯೋಗ ಪಡ್ಕೊಳ್ಳಿ. ಸೊ ಕಫ್ಗೌನ್ ಸಿರಪ್ಪಿಂದ ನಿಮ್ಮ ಮನೆಯಲ್ಲಿ ಇರತಕ್ಕಂಥ ಸಮಸ್ಯೆಗಳು ಏನೇ ಇರ್ಬೋದು, ಈ ಚಳಿಗಾಲದಲ್ಲಿ ಬರ್ತಕ್ಕಂಥ ಕೆಮ್ಮು, ನೆಗಡಿ, ಶೀತ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಳ್ಳಿ ಅಂತ ಹೇಳ್ತೇನೆ. ಧನ್ಯವಾದ.